ರೆಡಿಯಪ್ಪ, ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಇವತ್ತಿನ ದಿನ ಬೆಳಿಗ್ಗೆಯಿಂದ ನನಗೆ ಹೋದ ವರ್ಷ 29ಕ್ಕೆ ಇಷ್ಟೊತ್ತು ಏನಾಗ್ತಿತ್ತು ಅದರ ಲೆಕ್ಕ ಹಾಕೊಂಡೇ ಬಂದೆ ನಾನು ಬೆಳಿಗ್ಗೆ ಎದ್ದಾಗಲಿಂದ. ಓ, ಇಷ್ಟೊತ್ತು ನನ್ನ ತಮ್ಮ ಇದ್ದ, ಇವಾಗ ಹಾಸ್ಪಿಟ್ಲಿಗೆ ಹೋದ, ಈಗ ಅಲ್ಲಿಂದ ಅಲ್ಲಿ ಕರ್ಕೊಂಡೋದು ಅಂತ ಒಂದೊಂದು ನೆನಪಲ್ಲೇ ಬರ್ತಾ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷಕ್ಕೆ ಕಾಯಿಸ್ಕೊಂಬಂತ ನೋಡಿ. ಜೇಮ್ಸ್ ಬಂತು, ಲಕ್ಕಿ ಮ್ಯಾನ್ ಬಂತು, ಗಂಧದ ಗುಡಿ ಬಂತು, ಏನಪ್ಪ ಎಲ್ಲ ಮುಗಿದೋಯ್ತಲ್ಲ, ಇದಾದ್ಮೇಲೆ ಇನ್ನೇನಿದೆ, ಒಂದು ವರ್ಷನೂ ಆಗೋಯ್ತು, ಇದಾದ್ಮೇಲೆ ಇನ್ನೇನಿದೆ ಅಂದರೆ ಕರ್ನಾಟಕ ರತ್ನ ಬಂದಿದೆ. ಒಂದು ವರ್ಷ ಜನಗಳು ನಮ್ಮನ್ನು ಕರ್ಕೊಂಡು ಹೋದರು, ನಾವು ಹೆಂಗೆ ಕಳಿತೀವಿ ಹೆಂಗೆ ಕಳ್ತಿದ್ದೀವಿ ಅಂತ ಗೊತ್ತಿಲ್ಲ. ಅವನು ಸಂಪಾದನೆ ಮಾಡೋದು ಜನ ನನ್ನ. ನಿನ್ನೆ ಒಂದು ಗಂಧದ ಗುಡಿ ನೋಡಿದ್ಮೇಲೆ ಅವನು ಬೇರೆ ಸಿನಿಮಾಗಳೇ ಮರ್ತೋಯ್ತಾನೆ, ಇದನ್ನು ಮಾಡೋಕ್ಕೆ ಆ ಸಿನಿಮಾಗಳೆಲ್ಲ ಮಾಡಿದ್ದೆ ಅಂತ ಅನ್ನಿಸ್ತು. ಒಂದು ವರ್ಷ ಆದರೂ ಜನ ಹಂಗೆ ಪ್ರೀತಿ ಇಟ್ಕೊಂಡಿದ್ದಾರೆ. ನೀವು ತುಂಬ ಜನ ಮೀಡಿಯಾದವ್ರು ಬಂದಿದ್ದೀರಿ ಅಂದರೆ ಆ ಮನುಷ್ಯನಿಗಿಂತ ಎಷ್ಟು ಸೆಳೆತ ಇದೆ ಅಂತ. ಇಂಥವ್ರ ಜೊತೆ ಹುಟ್ಟಿದ್ವಲ್ಲ ನಾವು, ಅವ್ರ ಜೊತೆ ಬದುಕಿದ್ವಲ್ಲ ಅಂತ ಸಂತೋಷ ಆಗುತ್ತೆ. ಅಪ್ಪು, ನೀವೆಲ್ಲೇ ಹೋಗಿರ್ಬೋದಪ್ಪು, ನಮ್ಮಗಳ ಮನಸ್ಸು ಬಿಟ್ಟು ನೀವು ಹೋಗೋಕ್ಕಾಗೋದೇ ಇಲ್ಲ. ಇನ್ನು ಒಳಗಡೆನೇ ಇದ್ದೀರಿ, ಇನ್ನು ಜಾಸ್ತಿ ಬೆಳೀತಾ ಇದ್ದೀರಿ ಇವಾಗ. ಅಲ್ಲಮ್ಮ, ಇಲ್ಲಿ ಅವರೆಲ್ಲ ಪ್ರೀತಿಯಿಂದ ಒಂದು ರಾತ್ರಿ ಪೂರ ಹಾಡಿದ್ದಾರೆ. ಹಾಡಬೇಕು ಅಂತ ಅವನ ಎದುರುಗಡೆ ಹಾಡೋದು ಒಂಥರ ಖುಷಿ ಆಗುತ್ತಮ್ಮ, ಅದಕ್ಕೆ ಇಲ್ಲಿ ಹಾಡಿದ್ದೆ. ಇದೆಲ್ಲ ಮೊದಲೇ ಬರ್ದಿತ್ತು ಅಂತ ಅನ್ಸುತ್ತೆ ಅಪ್ಪಾಜಿ, ಯಾಕಂದ್ರೆ ನಮ್ಮ ತಂದೆಯವ್ರದು ಕಸ್ತೂರಿ ನಿವಾಸಲ್ಲಿ ಅವರು ಕೊನೆ ಶಾಟ್ ಇಲ್ಲೇ ತೆಗೆದಿದ್ದಂತೆ. ನಮ್ಮ ತಂದೆ ಎಲ್ಲಿ ಮಣ್ಣು ಮಾಡಿದಾರಲ್ಲ, ಹೆಚ್ಚು ಕಮ್ಮಿ ಅಲ್ಲೇ ತೆಗೆದಿದ್ದಂತೆ. ಅವ್ರು ಲಾಸ್ಟ್ ಬಿದ್ದು ಬಿಡ್ತಾರಲ್ಲ, ಅದಿಲ್ಲೇ ನೋಡಿ, ಅಲ್ಲಿ ದೇವ್ರು ಅಲ್ಲಿಗೆ ಮೊದಲೇ ಬರ್ದಿಟ್ಬಿಟ್ಟ ಅವನ. ನೀವು ಭಗವಾನ್ ಅವ್ರು ಕೇಳಿದ್ರೆ ಗೊತ್ತಾಗುತ್ತೆ, ಕೊನೆ ಶಾಟ್ ಇದೆಯಲ್ಲ ಅಪ್ಪಾಜಿ ಅವರು ತೀರೋಗೋದು, ಅದು ಅಲ್ಲೇ ಅವ್ರು ಎಲ್ಲಿ ಮಣ್ಣು ಮಾಡಿದ್ವಿ ಅಲ್ಲೇ ತೆಗೆದಿದ್ದಾರೆ ನೋಡಿ. ಅವ್ರ ಜೀವನ ಅಲ್ಲೇ ಸ್ಟುಡಿಯೋದಲ್ಲೇ ಬಂದು ಮುಗೀತು. ಇದು ಭಗವಾನ್ ಅವ್ರು ಕರೆಕ್ಟಾಗಿ ಹೇಳಿದ್ರು. ಇದು ಗಂಧದ ಗುಡಿಗೆ ಸಿಕ್ಕಿದೆ ಅಂತ ಹೇಳೋದಕ್ಕಿಂತ ಇದು ಸಿನಿಮಾಗಲ್ಲ ಅಪ್ಪಾಜಿ, ಅವನು ಕೊಡೋ ಸಂದೇಶಕ್ಕೆ ಸಿಗ್ತಾ ಇರೋ ಬೆಲೆ ಇದು. ಆ ಸಿನಿಮಾದಲ್ಲಿ ಏನೋ ಹೇಳೋಕ್ಕೆ ಹೊರಟಿದನಲ್ಲ, ಅದಕ್ಕೆ ಸಿಗ್ತಾ ಇರೋ ಬೆಲೆ, ಅವನ ಒಳ್ಳೆ ಗುಣಕ್ಕೆ ಸಿಗ್ತಾ ಇರೋ ಬೆಲೆ. ಸಿನಿಮಾ ಅಲ್ಲ ಅದು, ಅದೊಂದು ಅನುಭವ. ಅವನ ಜೊತೆ ಒಂದು ಕಾಡಲ್ಲಿ ಒಂದು ಟೂರ್ ಹೋದ ಬಂದಂಗೆ ಇತ್ತು ನನಗೆ.